ನಾನು ಅನಿಲ್ ಕುಮಾರ್ ಪಾವಗಡ ಎಸ್ ಇವತ್ತಿನ ನಮ್ಮ ವಿಶೇಷ ಕಾರ್ಯಕ್ರಮದಲ್ಲಿ ನಿಮಗಾಗಿ ಕಾಯ್ತಾ ಇದೆ ಒಂದು ವಿಶೇಷ ಸುದ್ದಿ ಬನ್ನಿ ನೋಡ್ಕೊಳ್ಳೋಣ ಭಾರತದಲ್ಲಿ ಮಹಿಳೆಯರು ಎಷ್ಟೇ ಎಚ್ಚರಿಕೆಯಿಂದ ಇದ್ದರು ಕಾನೂನು ಎಷ್ಟೇ ಬಿಗಿಗೊಳಿಸಿದರು ಲೈಂಗಿಕ ದೌರ್ಜನ್ಯಗಳು ನಡೆಯುತ್ತಿರುವುದು ಏತಕ್ಕೆ ದೇಶಾದ್ಯಂತ ಯುವ ಜನತೆಯಿಂದ ಪ್ರತಿಭಟನೆಗಳು ಜಾಗೃತಿ ಆಂದೋಲನಗಳು ನಿರಂತರವಾಗಿ ನಡೆಯುತ್ತಿದ್ದರು ಎಗ್ಗಿಲ್ಲದೆ ನಡೆಯುತ್ತಿರುವಂತಹ ಅತ್ಯಾಚಾರಕ್ಕೆ ಕಾರಣನಾದರೂ ಯಾರು ದೆಹಲಿಯಲ್ಲಿ 23 ವರ್ಷದ ಯುವತಿಯ ಮೇಲೆ ಸಾಮೂಹಿಕ ಅತ್ಯಾಚಾರ ನಡೆದ ನಂತರವೂ ಸಹ ಅಪರಾಧಿಗಳಿಗೆ ಮರಣ ದಂಡನೆ ವಿಧಿಸಿದ ನಂತರವೂ ಸಹ ಲೈಂಗಿಕ ದೌರ್ಜನ್ಯಗಳು ನಡೆಯುತ್ತಲೇ ಇವೆ ಮುಂಬೈನಲ್ಲಿ ಗಣೇಶ ವಿಸರ್ಜನೆ ಸಂದರ್ಭದಲ್ಲಿ ಯುವತಿಯ ಮೇಲೆ ನಡೆದಂತಹ ಲೈಂಗಿಕ ಅತ್ಯಾಚಾರ ಮತ್ತು ಹಲ್ಲೆ ಮಾಡಲಾಗಿತ್ತು ಕಳೆದ ಕೆಲ ತಿಂಗಳುಗಳ ಹಿಂದೆ ಚಿತ್ರದುರ್ಗದಲ್ಲಿನ ಬಾಲಕಿಯ ಮೇಲೆ ಅತ್ಯಾಚಾರವು ನಡೆದಿತ್ತು ಆಗದಾದ ಬಳಿಕ ಅರೆಮನೆಗಳ ನಗರಿ ಸಾಂಸ್ಕೃತಿಕ ನಗರಿ ಭಾರತದ ಅತ್ಯಂತ ಸ್ವಚ್ಛವಾಗಿರುವಂತಹ ನಗರದಲ್ಲೊಂದಾದಂತಹ ಮೈಸೂರಿನ ಬೆಟ್ಟದ ತಪ್ಪಲಿನಲ್ಲಿ ನಡೆದು ಹೋಗಿತ್ತು ಒಂದು ದುರ್ಕೃತ್ಯ ಅದೇನಂದ್ರೆ ನಾಲ್ಕು ಯುವಕರು ಸೇರಿ ಒಬ್ಬ ಯುವತಿಯ ಮೇಲೆ ಸಾಮೂಹಿಕ ಅತ್ಯಾಚಾರ ನಡೆಸಿ ಆಕೆಯ ಜೊತೆಗಿದ್ದ ತನ್ನ ಸ್ನೇಹಿತನ ಮೇಲೂ ಸಹ ಅಲ್ಲೇ ನಡೆಸಲಾಗಿತ್ತು ಈ ಎಲ್ಲಾ ವಿಚಾರಗಳನ್ನ ನಾವು ನೋಡಿ ನಮ್ಮ ದೇಶದ ನಮ್ಮ ರಾಜ್ಯದ ನಮ್ಮ ನಾಡಿನ ಹೆಣ್ಣು ಮಕ್ಕಳಿಗಾಗಿ ಈ ಒಂದು ಎಪಿಸೋಡ್ ಅನ್ನು ಮಾಡುತ್ತಾ ಇದೀವಿ ರೂಪಿಸಿದೀವಿ ನಾವು ಈ ಒಂದು ನ್ಯೂಸ್ ಪಾವಗಡದ ವಿಶೇಷ ಸಂಚಿಕೆಯಲ್ಲಿ ಹೆಣ್ಣು ಮಕ್ಕಳು ತಮ್ಮನ್ನು ತಾವು ಯಾವ ರೀತಿ ರಕ್ಷಿಸಿಕೊಳ್ಳಬೇಕು ಎನ್ನುವುದರನ್ನ ಮುಂದೆ ಇಟ್ಕೊಂಡು ಈ ಎಲ್ಲಾ ವಿಷಯಗಳನ್ನ ನಿಮ್ಮ ಮುಂದೆ ಇಡ್ತಾ ಇದ್ವಿ ಇಷ್ಟಕ್ಕೂ ಏನು ಆ ರಕ್ಷಣಾ ತಂತ್ರಗಳು ಅನ್ನೋದನ್ನ ಈಗ ನೋಡೋಣ ಬನ್ನಿ ಒಬ್ಬ ಮಹಿಳೆ ಅಥವಾ ಯುವತಿ ಒಂಟಿಯಾಗಿ ಇದ್ದಂತಹ ವೇಳೆ ದುಷ್ಕರ್ಮಿ ತನ್ನ ಮೇಲೆ ಚಾಕುವಿನಿಂದ ದಾಳಿ ನಡೆಸಿ ತನ್ನ ಕುತ್ತಿಗೆ ಭಾಗಕ್ಕೆ ಚಾಕು ಇಟ್ಟಂತಹ ಸಮಯದಲ್ಲಿ ಯಾವ ರೀತಿಯಲ್ಲಿ ನಾವು ತಪ್ಪಿಸಿಕೊಳ್ಳಬೇಕು ಅನ್ನೋದು ಈ ಒಂದು ಚಾಕು ಇಟ್ಟಾಗ ಆ ಕೈಗಳನ್ನ ಲಾಕ್ ಮಾಡಿ ಚಾಕು ಹೊಡೆದ್ರೆ ಕೈನ ಲಾಕ್ ಮಾಡಿ ಇನ್ನೊಂದು ಕೈನ ಚಾಕುಗೆ ಇಡಬೇಕು ಇಟ್ಬಿಟ್ಟು ಬ್ಯಾಕಿಗೆ ಎಡಗಾಲು ಹಿಂದೆ ಇಡಬೇಕು ಎಡಗಾಲು ಹಿಂದೆ ಇಟ್ಟು ಆ ಲಾಕ್ ಮಾಡಿದ ಚಾಕು ಕೈ ಲಾಕ್ ಮಾಡಿದ ಆ ಕೈ ಬಿಟ್ಟು ಇನ್ನೊಂದು ಕೈಯಿಂದ ಬ್ಲಾಕ್ ಹೊಡಿಬೇಕು ಹೊಡೆದ್ರೆ ಚೆಸ್ಟಿಗೆ ಚುಚ್ಚಿಕೊಳ್ಳುತ್ತೆ ಒಂದು ವೇಳೆ ಯುವತಿಯ ಮೇಲೆ ಬಲಾತ್ಕಾರ ಮಾಡುವಂತಹ ಸಮಯದಲ್ಲಿ ಯುವತಿ ಮೇಲೆ ಬಿದ್ದಂತಹ ವೇಳೆ ಅವರು ಯಾವ ರೀತಿ ಅವರನ್ನು ರಕ್ಷಿಸಿಕೊಳ್ಳಬೇಕು ಅಂತ ಈ ಒಂದು ವಿಡಿಯೋದಲ್ಲಿ ಸ್ಪಷ್ಟವಾಗಿ ತೋರಿಸಲಾಗಿದೆ ತಪ್ಪದೆ ನೋಡಿ ಚುಚ್ಚಿಕೊಳ್ಳುತ್ತೆ ಓಕೆ ವೆರಿ ಗುಡ್ ನಿಮಗೆ ಬಲಾತ್ಕಾರ ಮಾಡೋದಕ್ಕೆ ನಿಮ್ಮ ಮೇಲೆ ಬಿದ್ದು ಕೈಗಳನ್ನ ಲಾಕ್ ಮಾಡಿ ಇಟ್ಕೊಂಡಿರ್ತಾನೆ ಅವಾಗ ಎರಡು ಕೈಗಳನ್ನ ಹಿಂದೆ ಎಳೆದು ಮುಖಕ್ಕೆ ಹೊಡಿಬೇಕು ತಲೆಯಿಂದ ಹೊಡೆದಾಗ ಅವ್ರಿಗೆ ಏಟ್ ಬಿಡುತ್ತೆ ಸೈಡಿಗೆ ತಳ್ಳಿ ನಿಮ್ಮ ಕ್ಲಿಪ್ನ ತಗೊಂಡು ಕಣ್ಣಿಗೆ ಚುಚ್ಚಿಬಿಟ್ಟು ಓಡೋಗ್ಬೇಕು ಬಳಿಕ ಕುತ್ತಿಗೆಗೆ ಕೈ ಹಾಕಿ ಸಾಯಿಸಲು ಮುಂದಾದಂತಹ ಸಮಯದಲ್ಲಿ ಯಾವ ರೀತಿ ರಕ್ಷಿಸಿಕೊಳ್ಳಬೇಕು ತಮ್ಮನ್ನು ತಾವು ಅನ್ನೋದನ್ನ ಸ್ಪಷ್ಟವಾಗಿ ಈ ಒಂದು ಚಿತ್ರದಲ್ಲಿ ಈ ಒಂದು ದೃಶ್ಯದಲ್ಲಿ ನಾವು ತಿಳಿಸಿಕೊಡುತ್ತಿದ್ದೇವೆ ನೋಡಿ ನಿಮ್ಮ ಪ್ರಾಣಕ್ಕೆ ಹಾನಿ ಮಾಡೋದಕ್ಕೆ ಕತ್ತಿಗೆ ಕೈ ಹಾಕಿದಾಗ ಎರಡು ಕೈಗಳನ್ನ ಒಳಗಡೆ ತಗೊಂಡು ಕೈಗಳು ಕಿತ್ತಾಕಿ ನೆಕ್ಸ್ಟ್ ಕಾಲುಗಳನ್ನ ಲಾಕ್ ಮಾಡಬೇಕು ಮೇಲ್ಗಡೆ ಲಾಕ್ ಹಾಕಬೇಕು ಲಾಕ್ ಆಗಿ ಪುಷ್ ಮಾಡಬೇಕು ಬ್ಯಾಕಿಗೆ ಪುಷ್ ಆದ್ರೆ ಹಿಂದಕ್ಕೆ ಬರ್ತಾನೆ ಮೂಗಿಗೆ ಹೊಡಿಬೇಕು ಬ್ಲ್ಯಾಕ್ ನೆಕ್ಸ್ಟ್ ಕಿಕ್ ಒದ್ದು ಓಡೋಗ್ಬೇಕು ರನ್ ಪರಿಚಯವಿಲ್ಲದ ವ್ಯಕ್ತಿ ಹಿಂದೆಯಿಂದ ಬಂದು ಅಪ್ಪಿಕೊಂಡಾಗ ಅಥವಾ ಲಾಕ್ ಮಾಡಿದಾಗ ಯಾವ ರೀತಿ ಅವರನ್ನ ಬಗ್ಗಿ ಬಡಿದು ತಲೆಯಿಂದ ಚಚ್ಚಿ ಹಿಂದೆಯಿಂದ ಯಾವ ರೀತಿ ಓಡೋಗಬೇಕು ಅನ್ನೋದನ್ನ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತೋರಿಸಲಾಗಿದೆ ವೆರಿ ಪರಿಚಯ ಇಲ್ಲದ ವ್ಯಕ್ತಿ ಹಿಂದೆಗಡೆಯಿಂದ ಬಂದು ಲಾಕ್ ಮಾಡಿದಾಗ ಹೇಗೆ ಬಿಡಿಸ್ಕೋಬೇಕು ಹಿಂದೆಗಡೆ ಹೆಡ್ ಅಲ್ಲಿ ಹೊಡೆಯೋದು ಒಂದು ಮೂಗಿಗೆ ಏಟ್ ಬಿಡುತ್ತೆ ಎರಡನೇದು ಕೆಳಗಡೆ ಕಾಲ್ ತುಳಿಯೋದು ಎರಡಾಯ್ತು ಮೂರನೇದು ಬೆಂಡಾಗಿ ಕಾಲ್ ಎತ್ಕೊಳೋದು ಎಳೆಯೋದು ಮೂರು ಅದಾಗ್ಲಿಲ್ಲ ಅಕಸ್ಮಾತ್ ಲಾಕ್ ಮಾಡಿ ಹಾಗೆ ನೆಕ್ಸ್ಟ್ ಎಡಗಾಲ್ನ ಹಿಂದೆ ಇಟ್ಟು ಎತ್ಕೊಂಡು ಎತ್ಕೊಳ್ಳಿ ಎತ್ಕೊಂಡು ಕೆಳಗಡೆ ಕೆಡ್ವಿ ಕಿಕ್ ಎಡಗಾಲಲ್ಲಿ ಒದಿಬೇಕು ಕಿಕ್ ಲೆಫ್ಟ್ ಲೆಗ್ ಕಿಕ್ ಅಂಡ್ ಪಂಚ್ ಫೇಸ್ ರನ್ ವೆರಿ ಗುಡ್ ಪರಿಚಯವಿಲ್ಲದ ವ್ಯಕ್ತಿ ಬಂದು ನಮ್ಮ ಕೈಗಳನ್ನ ಕಟ್ಟಿ ಹಾಕಿ ಅಂದ್ರೆ ಇಟ್ಕೊಂಡಂತಹ ಸಮಯದಲ್ಲಿ ಯಾವ ರೀತಿ ಬಿಡಿಸ್ಕೋಬೇಕು ಅನ್ನೋದನ್ನ ನೋಡಿ ಈ ಒಂದು ವಿಡಿಯೋದಲ್ಲಿ ಪರಿಚಯ ಇಲ್ದಿರೋ ವ್ಯಕ್ತಿ ನಮ್ಮ ಕೈಗಳನ್ನ ಇಟ್ಕೊಂಡಾಗ ಏನ್ ಮಾಡ್ಬೇಕು ಹೊರಗಡೆ ಕೈ ಕೀಳಕ್ಕಾಗಲ್ಲ ಕೈ ಹೊರಗಡೆ ಕೀಳ್ಮ ಆಗ್ತಾ ಇಲ್ಲ ಒಳಗಡೆ ಕೇಳ್ಕೊಬೇಕು ಎಳೆದ ತಕ್ಷಣ ಕೈ ಬಿಡುತ್ತೆ ಫೇಸಿಗೆ ಬ್ಲ್ಯಾಕ್ ಮಾಡಿ ಓಡೋಗ್ಬೇಕು ಅಕಸ್ಮಾತ್ ಆಗಿ ಸಹಜವಾಗಿ ಹೆಣ್ಮಕ್ಕಳನ್ನ ಮೇಲೆ ಜುಟ್ಟಿಟ್ಕೊಂಡು ಕೀಳುವಂತಹವರ ಸಂಖ್ಯೆ ಹೆಚ್ಚು
ಇದಕ್ಕೆ ಪರಿಹಾರ ಇದಕ್ಕೆ ಸೂಕ್ತವಾಗಿ ಇಲ್ಲೊಂದು ತಂತ್ರವಿದೆ ನೋಡಿ ವೆರಿ ಗುಡ್ ಅಕಸ್ಮಾತ್ ಪರಿಚಯ ಇಲ್ಲದ ವ್ಯಕ್ತಿ ಹಿಂದೆಗಡೆಯಿಂದ ಬಂದು ಜಡೆ ಕೈ ಹಾಕ್ತಾನೆ ಈಗ ಜಡೆ ಕೈ ಹಾಕಿದಾಗ ಎಡಗೈನ ಹಿಂದೆ ತಗೊಂಡು ಬಲಗೈನ ಹಿಂದೆ ತಗೊಂಡು ಕೈನ ಮುಂದೆ ತಗೊಂಡು ತಿರುಗಿಸಬೇಕು ತಿರುಗಿಸಿ ಕಾಲಲ್ಲಿ ಜಾಡ್ಸ್ ಹೋದ್ರೆ ಕೆಳಗಡೆ ಬೀಳ್ತಾನೆ ಅವಾಗ ಎಡಗೈಯಿಂದ ಕೈಗೆ ಬ್ಲಾಕ್ ಮಾಡಿದ್ರೆ ಕೈ ಮುರಿಯುತ್ತೆ ಈಗ ಒಂದು ಸಣ್ಣ ವಿರಾಮ ವಿರಾಮದ ಬಳಿಕ ಮತ್ತಷ್ಟು ಮಾಹಿತಿ ಸಮಸ್ತ ವೀಕ್ಷಕರಿಗೆ ಶ್ರೀಕೃಷ್ಣ ಜನ್ಮಾಷ್ಟಮಿಯ ಆರ್ಥಿಕ ಶುಭಾಶಯಗಳು ನಿಮ್ಮ ಸಕಾಲ ಇಷ್ಟಾರ್ಥಗಳು ಈಡೇರಲಿ ಭಗವಂತನ ಕೃಪಾಶೀರ್ವಾದ ಸದಾ ನಿಮ್ಮ ಮೇಲೆ ಇರಲಿ ನಿಮ್ಮೆಲ್ಲರ ಜೀವನ ಬೆಣ್ಣೆಯಂತೆ ಮಧುರವಾಗಿರಲಿ ಹಾಗೂ ಚೈತನ್ಯದಿಂದ ಕೂಡಿರಲಿ ಎಂದು ನ್ಯೂಸ್ ಪಾವಗಡದಿಂದ ಶುಭಾಶಯಗಳನ್ನು ತಿಳಿಸ್ತಾ ಇದೆ ಚಂದ್ರು ಅವರ ವತಿಯಿಂದ ನಾಡಿನ ಸಮಸ್ತ ನಾಗರಿಕರಿಗೆ ಯದುಕುಲದ ವೀರ ಶ್ರೀಕೃಷ್ಣ ಜನ್ಮಾಷ್ಟಮಿಯ ಶುಭಾಶಯಗಳು ಜೊತೆಗೆ ನ್ಯೂಸ್ ಪಾವಗಡದ ವತಿಯಿಂದ ಯದುಕುಲ ವೀರ ಶ್ರೀಕೃಷ್ಣ ಜನ್ಮಾಷ್ಟಮಿಯ ಶುಭಾಶಯಗಳು ವಿರಾಮದ ಬಳಿಕ ನ್ಯೂಸ್ ಪಾವಗಡ ವಿಶೇಷ ಸಂಚಿಕೆಗೆ ಮತ್ತೆ ಸ್ವಾಗತ ಇಷ್ಟೊತ್ತು ನಮ್ಮ ನ್ಯೂಸ್ ಪಾವಗಡದಲ್ಲಿ ಒಬ್ಬ ವ್ಯಕ್ತಿ ತಾನು ತನ್ನ ಮೇಲೆ ಕತ್ತಿಯಿಂದ ದಾಳಿ ಮಾಡಿದಂತಹ ಸಮಯದಲ್ಲಿ ಯಾವ ರೀತಿ ರಕ್ಷಿಸಿಕೊಳ್ಳಬೇಕು ತನ್ನ ಮೇಲೆ ಬಲಾತ್ಕಾರ ಮಾಡಲು ಮೇಲೆ ಬಿದ್ದಂತಹ ಸಮಯದಲ್ಲಿ ಯಾವ ರೀತಿ ರಕ್ಷಿಸಿಕೊಳ್ಳಬೇಕು ಅವರ ಹಿಂದೆಯಿಂದ ಬಂದು ಲಾಕ್ ಮಾಡಿದಂತಹಲ್ಲಿ ಯಾವ ರೀತಿ ರಕ್ಷಿಸಿಕೊಳ್ಳಬೇಕು ಜೊತೆಗೆ ಜಡೆ ಇಟ್ಕೊಂಡು ಎಳೆಯುವಂತಹ ಸಮಯದಲ್ಲಿ ಯಾವ ರೀತಿ ಪಾರಾಗಬೇಕು ಇನ್ನು ಹಲವಾರು ತಂತ್ರಗಳ ಬಗ್ಗೆ ನಮ್ಮ ನ್ಯೂಸ್ ಪಾವಗಡದಲ್ಲಿ ವಿವರಿಸಲಾಗಿದೆ ಪ್ರಿಯ ಶಿಕ್ಷಕರೇ ಪ್ರಿಯ ಹೆಣ್ಣು ಮಕ್ಕಳನ್ನು ಪೋಷಿಸುತ್ತಿರುವಂತಹ ಪೋಷಕರೇ ಈ ಒಂದು ವಿಡಿಯೋವನ್ನ ತಮ್ಮ ಮಕ್ಕಳಿಗೆ ತೋರಿಸಿ ಇದಾಗಿತ್ತು ಇವತ್ತಿನ ವಿಶೇಷ ಸಂಚಿಕೆ ಅತ್ಯುತ್ತಮ ಸಹಕಾರ ಜಯಸಿಂಹ ಅವರು ಧನ್ಯವಾದಗಳು ಜಯಸಿಂಹ ಅವರಿಗೆ ಜೊತೆಗೆ ಹಿರಿಯ ಸಂಪಾದಕರಾದ ಸತ್ಯ ಲೋಕೇಶ್ ಅವರ ಜೊತೆ ಅನಿಲ್ ಕುಮಾರ್ ಪಾವಗಡ ಇದು ನ್ಯೂಸ್ ಪಾವಗಡ